ಒಂದು ಸುಂದರ ಹಳ್ಳಿಯ ಬೆಳಗ್ಗೆ. ಬಿಸಿಲು ಹಸಿರು ಎಲೆಗಳ ಮೇಲೆ ಮಿನುಗುತ್ತಿತ್ತು. ಹಕ್ಕಿಗಳು ಕಿಲಕಿಲ ಶಬ್ದ ಮಾಡುತ್ತಾ ಹಾರಾಡುತ್ತಿದ್ದವು. ಆ ಹಳ್ಳಿಯ ಮಂಡಿನ ದಾರಿಯ ಮೇಲೆ ಒಂದು ಸಣ್ಣ ಇರುವೆ ನಡೆಯುತ್ತಿತ್ತು. ಅದರ ಹೆಸರು ಇರುವೆ. ಚಿಕ್ಕದಾದರೂ ಧೈರ್ಯ ತುಂಬಿದ ಆ ಇರುವೆ ಯಾವಾಗಲೂ ತನ್ನ ಕೆಲಸದಲ್ಲಿ ತಲ್ಲೀನವಾಗಿರುತ್ತಿತ್ತು. ಆದ್ರೆ ಆ ದಿನ ಬಿಸಿಲು ತುಂಬಾ ಕಿಡಿಗೇಡಿಯಾಗಿ ಹೊಳೆಯುತ್ತಿತ್ತು. ನೆಲ ಬಿಸಿ, ಗಾಳಿ ಒಣ. ಇರುವೆಗೆ ಬಾಯಾರಿಕೆ ತುಂಬಾ ತಟ್ಟಿತ್ತು. ಅಯ್ಯೋ, ನೀರು ಕುಡಿಯಬೇಕು, ಇಲ್ಲದಿದ್ರೆ ನನಗೆ ಶಕ್ತಿ ಉಳಿಯದು ಎಂದು ಅದು ಯೋಚಿಸಿತು. ಅದು ನಿಧಾನವಾಗಿ ನದಿಯತ್ತ ಓಡಿತು. ನದಿ ಹತ್ತಿರ ತಲುಪಿದಾಗ ಆ ನೀರಿನ ಹೊಳೆಯುವ ಚಿಲುಮೆಯ ಶಬ್ದ ಕೇಳಿ ಇರುವೆ ಸಂತೋಷದಿಂದ ಮುಂದೆ ಹೋಯಿತು. ನೀರಿನ ಅಂಚಿನಲ್ಲೇ ನಿಂತು ಕುಡಿಯಲು ಪ್ರಯತ್ನಿಸಿದಾಗ ಕಾಲು ಜಾರಿ ನೀರಿನೊಳಗೆ ಬಿತ್ತು. ಅಯ್ಯೋ, ಕಾಪಾಡು, ಯಾರಾದರೂ ಕಾಪಾಡು ಎಂದು ಅದು ಕೂಗಿತು. ಅದರ ಚಿಕ್ಕ ದೇಹ ಅಲೆಗಳಲ್ಲಿ ತೇಲುತ್ತಾ ಇಳಿದು ಹೋಗುತ್ತಿತ್ತು. ಅದರ ಕಣ್ಣುಗಳಲ್ಲಿ ಭಯ, ಜೀವ ಉಳಿಸಿಕೊಳ್ಳುವ ಹಂಬಲ ಎಲ್ಲವೂ ತುಂಬಿ ಹೊಳೆಯುತ್ತಿತ್ತು. ಅದೇ ಸಮಯದಲ್ಲಿ ಹತ್ತಿರದ ಮರದ ಕೊಂಬೆಯ ಮೇಲೆ ಒಂದು ಬಿಳಿ ಪಾರಿವಾಳ ಕುಳಿತಿತ್ತು. ಮೃದು ರೆಕ್ಕೆಗಳು, ಶಾಂತ ಕಣ್ಣುಗಳು, ಪ್ರೀತಿಯಿಂದ ತುಂಬಿದ ಹೃದಯ. ಅದು ಇರುವೆಯ ಕೂಗು ಕೇಳಿತು. ಪಾರಿವಾಳದ ಮನಸ್ಸು ಕಳಕಳಿಯಿಂದ ತುಂಬಿತು. ಅಯ್ಯೋ, ಆ ಚಿಕ್ಕ ಜೀವ ಹೋರಾಡುತ್ತಿದೆ ಎಂದು ಅದು ಯೋಚಿಸಿತು. ತಕ್ಷಣ ತನ್ನ ಕೊಕ್ಕಿನಿಂದ ಒಂದು ಹಸಿರು ಎಲೆ ಕಿತ್ತು ನೀರಿನೊಳಗೆ ಬಿಟ್ಟಿತು. ಅಲೆ ತೇಲಿ ಬಂದಂತೆ ಇರುವೆ ಆ ಎಲೆಯ ಮೇಲೆ ಹತ್ತಿತು. ತಾನು ಸುರಕ್ಷಿತವಾಗಿ ದಡ ತಲುಪಿದಾಗ ಅದರ ಕಣ್ಣುಗಳಲ್ಲಿ ಕೃತಜ್ಞತೆಯ ಕಣ್ಣೀರು ಹೊಳೆಯಿತು. ಪಾರಿವಾಳ, ನೀನು ನನ್ನ ಜೀವ ಉಳಿಸಿದ್ದೆ, ನಿನಗೆ ಹೇಗೆ ಧನ್ಯವಾದ ಹೇಳಲಿ ಎಂದು ಅದು ಮನಸ್ಸಿನಲ್ಲಿ ಅಂದಿತು. ಪಾರಿವಾಳ ತಲೆ ಅಡ್ಡಾನಿಸಿತು, ಮೃದುವಾಗಿ ನಗಿತು. ಆ ಕ್ಷಣದಲ್ಲಿ ಇಬ್ಬರ ನಡುವೆ ನಿಷ್ಕಪಟವಾದ ಸ್ನೇಹದ ಬಾಂಧವ್ಯ ಹುಟ್ಟಿತು. ದಿನಗಳು ಹೀಗೆ ಹೋದವು. ಒಂದು ಮಧ್ಯಾಹ್ನ ಕಾಡಿನೊಳಗ ಬೇಟೆಗಾರ ಬಂದಿದ್ದ. ಅವನ ಕಣ್ಣುಗಳಲ್ಲಿ ಕ್ರೂರ ಗುರಿ, ಕೈಯಲ್ಲಿ ಬಿಲ್ಲು ಮತ್ತು ಬಾಣ. ಅವನ ಎದುರಿನ ಮರದ ಕೊಂಬೆಯ ಮೇಲೆ ಪಾರಿವಾಳ ನೆಮ್ಮದಿಯಾಗಿ ಕುಳಿತಿತ್ತು. ಸೂರ್ಯಕಿರಣಗಳು ಅದರ ರೆಕ್ಕೆಗಳ ಮೇಲೆ ಮಿನುಗುತ್ತಿದ್ದವು. ಅವನ ಗುರಿಯು ಪಾರಿವಾಳ. ಆದ್ರೆ ನೆಲದ ಹತ್ತಿರ ಹುಲ್ಲಿನ ಮಧ್ಯೆ ಅಡಗಿಕೊಂಡಿದ್ದ ಇರುವೆ ಈ ಅಪಾಯವನ್ನು ಗಮನಿಸಿದಳು. ಅವಳು ನನ್ನ ಸ್ನೇಹಿತೆ, ನಾನು ಮೌನವಾಗಿರಲಾರೆ ಎಂದು ಇರುವೆ ಯೋಚಿಸಿತು. ಅದು ಧೈರ್ಯದಿಂದ ಬೇಟೆಗಾರನ ಕಾಲಿನತ್ತ ಓಡಿತು. ಅವನ ಪಾದದ ಮೇಲೆ ಹತ್ತಿ ತೀಕ್ಷ್ಣವಾದ ತನ್ನ ಹಲ್ಲುಗಳಿಂದ ಬಲವಾಗಿ ಕಚ್ಚಿತು. ಅಯ್ಯೋ ಎಂದು ಬೇಟೆಗಾರ ನೋವಿನಿಂದ ಕೂಗಿದನು. ಅವನ ಕೈಯಿಂದ ಬಾಣ ತಪ್ಪಿ ಮರದ ಕೊಂಬೆಗೆ ತಾಕಿತು. ಪಾರಿವಾಳ ಗಾಬರಿಯಿಂದ ಎದ್ದು ತನ್ನ ಬಿಳ್ಳಿ ರೆಕ್ಕೆಗಳನ್ನು ಚಾಚಿತು. ಬಿಸಿಲಿನ ಬೆಳಕಿನಲ್ಲಿ ಅವು ಚಿನ್ನದಂತೆ ಮಿನುಗುತ್ತಾ ಆಕಾಶದತ್ತ ಹಾರಿದವು. ಆ ಕ್ಷಣದಲ್ಲಿ ಕಾಡು ಸಂಪೂರ್ಣ ಶಾಂತವಾಯಿತು. ಗಾಳಿಯಲ್ಲಿ ಎಲೆಗಳು